ಶರಣ್ ರೀ ಶರಣು ಜವಾರಿ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ ಕಲರ್ಫುಲ್ ಗುಂಡಕ್ಕ. ಅಯ್ಯೋ ಪಾಪ ಡಾಕ್ಟ್ರೆ ಕೆಮ್ಮಾಗೈತ್ರಿ ವೈಟ್ ರೂಮನ್ನ ಎಣ್ಣೆಲಿ ಏನಾದ್ರು ಕರ್ದಿರೋದೇನಾದ್ರು ತಿಂದ್ರ? ಇಲ್ರಿ ಡಾಕ್ಟ್ರ, ಕರ್ದದ್ದೇನು ತಿಂದಿಲ್ರಿ. ಬಿಡ್ರಿ, ಕರ್ದಿರೋದೇನಾದ್ರು ತಿಂದ್ರ? ಇಲ್ರಿ ತಿಂದಿಲ್ರಿ. ಎರಡು ಬಜಿ ತಿಂದರಿ, ಅದು ಆಳ್ಯಾಗ ಒತ್ತಿ ಗಟ್ಟಿ ಹಿಂಡಿ ತಿಂದರಿ. ಈ ಎಣ್ಣೆ ಪದಾರ್ಥ ತಿನ್ಬಾರ್ದು, ಅದಕ್ಕೆ ಕಫ ಆಗ್ಬಿಟ್ಟಿದೆ. ಏನಾರ ಮಾಡ್ರಿ ಡಾಕ್ಟ್ರ, ಕೈ ಹಾಕಿ ಕಫ ತೆಗೆದು ಬಿಡ್ರಿ. ಅಯ್ಯೋ ಪಾಪ ಅಪ್ಪಿ ಏನಾತ್ ನಿನಗ ಹಿಂಗ್ಯಾಕೆ ಮಕತಿ? ಹೊರಗಿಂದ ಹೊಲ್ಸ್ ತಿನ್ಬೇಡ ಅಂತೀನಿ, ಆದ್ರೂ ತಿಂದ್ ಹಿಂಗ್ ಮಾಡ್ಕೊಂತ ನೋಡು. ಹೊರಗಿನ ಹೊಲಸ್ ತಿನ್ನಕ್ ನಾನೇ ನಂದಿ ಮಾಡಿಯಾ? ಕಂಟ್ರೋಲ್ ಯುವರ್ ಟಂಗ್. ಹಂಗಲ್ಲಪ್ಪಿ, ಮನ್ಯಾಗ ಅಷ್ಟ್ ಚಂದ ಅಡ್ಗಿ ಮಾಡಿಟ್ರು ಹೊರಗ್ ಹೋಟೆಲ್ದಾಗ ತಿಂದ ಹಿಂಗ್ ನಾಯಿ ಗುರ್ದಂಗ್ ಗುರ್ಕೊಂತ ಕುಂದ್ರೆ ನೀ ಮಾಡೋ ಅಡಿಗೆ ಏನ್ ರುಚಿ ಇರ್ತೈತೆ ಹೇಳು? ಜಡ್ಡಿಗೆ ಬಿದ್ದವ್ರಿಗೆ ಕೂಳ ಹಾಕಿದಂಗ ಆಗ್ತಿ. ನನ್ಗೆ BP ಐತೆ, ಶುಗರ್ ಐತೆ, ಒಂದು ಉಪ್ಪು ಇರಂಗಿಲ್ಲ, ಒಂದು ಖಾರ ಇರಂಗಿಲ್ಲ, ಅಮಾಶ ಅನ್ನಂಗಿಲ್ಲ, ಹುಣ್ಣಿಮೆ ಅನ್ನಂಗಿಲ್ಲ, ಒಂದು ಸಿಹಿಯಾರ ಬೇಡ. ಈಗ್ಲಿಂದ ನಾ ಕಂಟ್ರೋಲ್ದಾಗ ಇರ್ಬೇಕಪ್ಪಿ, ಮುಂದ್ ವಯಸ್ಸಾದ್ಮೇಲೆ ಆರಾಮ್ ಇರ್ತೇವಿ. ಇಲ್ಲಾಂದ್ರ 30-35 ವರ್ಷಕ್ಕ BP ಶುಗರ್ ಬಂದ್ ಸಪ್ಪಿ ಸಪ್ಪಿ ತಿನ್ಬೇಕಾಕೈತಿ. ಹೌದೌದು, ಹಂಗಂತ ಸಪ್ಪನ್ ತಿಂದು ನಾಲ್ಗೆಲ್ಲ ಸತ್ತೋಗೈತಿ ಗೊತ್ತಾ? ಅವಾಗೊಮ್ಮೆ ಇವಾಗೊಮ್ಮೆ ಏನಾರ ಮಾಡ್ಕೊಡ್ತೀನಿ ಬಿಡ್ಲೆ, ಅದಕ್ಕೆ ಚಿಂತೆ ಮಾಡ್ತಿ? ನೀ ಏನು ಮಾಡ್ಕೊಡೋದು ಬೇಡ, ನಾವ್ ಹೊರಗ ತಿಂತೇನಿ. ಹೊರಗ್ ತಿಂದ್ರ ಆಮ್ಯಾಗ ಬರೀ ದವಾಖಾನಿಗ್ ರೊಕ್ಕ ಇಟ್ ಸಾಯ್ಬೇಕ್ ನೋಡ್ತಮ್ಮ. ಹಂಗಂದ್ರ ನೀವ್ ಒಂದ್ ಕೆಲ್ಸ ಮಾಡ, ಏನ್ ಹೇಳ? ಲಘು ಒಂದ್ ಹುಡುಗಿ ಹುಡುಕಿ ನನಗೊಂದ್ ಮದ್ವಿ ಮಾಡು. ಆಕೆ ಅಡ್ಗೆ ಮಾಡಿ ಹಾಕ್ತಾಳ, ನಾನ್ ಮನ್ಯಾಗ ಕೂತ್ ತಿಂತೇನೆ. ಅಲ್ಲಲೆ ಈಗಿನ ಕಾಲದ ಹುಡುಗಿಯರಿಗೆಲ್ಲ ಅಡ್ಗಿ ಬರ್ಬೇಕ, ಚಾ ಮಾಡಕ್ ಬಂದ್ರೆ ಮದುವೆ ಆಗಿಂದೆಲ್ಲ ಕಲ್ತ್ಕೊಂತಾರ ಬಿಡು, ಆಮೇಲೆ ಮಾಡಿ ಹಾಕ್ತಾರ. ಹಾಕ್ತಾರ ತಿಂಗಳ ಕರೆಂಟ್ ಬಿಲ್, ನೀರ್ ಬಿಲ್ ಕೊಟ್ಟಂಗ ಊಟದ ಬಿಲ್ ಕೊಡ್ತಾರ. ಊಟದ ಬಿಲ್ಲ ಎದಕ್ಕಂದ್ರ ಈಗಿನವ್ರು ಯಾರು ಮನ್ಯಾಗ ಕುಂತ ಮಾಡ ಹಾಕ್ತಾರ ಹೇಳ? ಅವ್ರ ಕೆಲ್ಸಕ್ಕಂತ ಹೊರಗ್ ಹೋಗ್ತಾರ ತಮ್ಮ. ಆಕೆ ಊಟನು ಹೋಟ್ಲ, ನೀನ್ ಊಟನು ಹೋಟ್ಲ. ಹಂಗಂತೀಯ? ಹಂಗಾರ ನನಗ್ ಮದ್ವಿನ ಬ್ಯಾಡ ಬಿಡು. ಬೇಡ, ನನಗೆ ಸೂಜಿ ಬೇಡ. ನಾವಲ್ಲ ಡಾಕ್ಟ್ರೆ, ನನಗ್ ಬ್ಯಾಡ ಸೂಜಿ. ಏನಾಗಿಲ್ಲ, ಸಣ್ಣ ಸೂಜಿ. ಇದು ಸಣ್ಣ ಸೂಜಿನ ಹೆಂಗೈತ್ ನೋಡೋ ಮರೆಯ. ಇದು ನಿಂದೆ ಯಾಕೆ ಸಣ್ಣ ಸೂಜಿ, ನಂದೇ ಯಾಕೆ ದೊಡ್ಡ ಸೂಜಿ? ಬೇಡ, ಇಲ್ಲ ಬೇಡ. ಬಸ್ಯ ಜಲ್ದಿ ಆರಾಮ್ ಆಗ್ಬೇಕಂದ್ರ ಚುಚ್ಚುಸ್ಕೋ, ಇಲ್ಲಂದ್ರ ಹಿಂಗ ಕೆಮ್ಮಿ ಸಾಯ್ತಿ ನೋಡ. ನಾ ಕೆಮ್ ಸತ್ರು ಅಡ್ಡಿಲ್ಲ, ನನಗ್ ಸೂಜಿ ಮಾತ್ರ ಬೇಡ. ಬೇಡ ನನಗ. ಏ ಈಗ ಸುಮ್ನ ತಗೊಂತ್ಯಾ ಇಲ್ಲ 4 ಮಂದಿನ ಕರ್ಸ್ ಹಿಡ್ಸ್ಕೊಡ್ಸ್ಲೆ? ನನ್ ಸಾಯ್ ಬಿಡಕ್ ಕುಂತೀನಿ. ಲೇ ಅಂತ ಬೃಹತ್ ದೇಹ ಇಟ್ಕೊಂಡ ಈ ಸಣ್ಣ ಸೂಜಿಗೆ ಅನ್ಸ್ತಿಯಲ್ಲೇ? ಆನ್ ಎಷ್ಟು ದೊಡ್ಡದಿದ್ರು ಸಣ್ಣ ಇರ್ಬಿಗೆ ಎದರ್ತೈತಿ, ಅದ್ರಂಗ ಇರ್ಲಿ, ಈಗ ಒಂದ್ ಸೂಜಿ ತಗೋ, ಎಲ್ಲಾ ಕಡಿಮೆ ಆಕೈತಿ. ಸರ ಚುಚ್ರಿ ಬಿಡ್ಬೇಡ್ರಿ, ಚುಚ್ರಿ ಸರ ಚುಚ್ರಿ. ನಿನ್ ಹಣ ಎತ್ಲಿ, ನೀ ಚುಚ್ರ ಅನ್ನೋದು ನನಗೆ ಕೊಲ್ರ ಅಂತ ಕೆಲಸ ಕತ್ತೈತಿ. ನಿನ್ಗೆ ಯಾವಾಗ್ಲೂ ಕೆಟ್ಟದ್ದ ಚಿಂತಿ. ಡಾಕ್ಟ್ರೆ ಆರಾಮಾಕೈತಲ್ಲ? ಆರಾಮಾಗುತ್ತೆ, ಏನು ಟೆನ್ಷನ್ ಇಲ್ಲ, ಆರಾಮಾಗುತ್ತೆ. ಆಕೇತಿ ಅವ್ರ ಫೀಸ್ ಕೊಟ್ಟ ನಿಧಾನ ಕಾಟೋನಾರ ಇಲ್ಲ ಟಾಂಗನಾರ ಹಿಡ್ಕೊಂಡ್ ಮನಿಗ್ ಬಾ. ಬ್ಯಾಡ್ ಬಿಡು, ನೀ ಟಾಂಗದಾಗ ಕುಂತ್ರ ಕುದ್ರಿ ನಿನ್ ತುಕ್ಕಕ್ ಸಾಯ್ತವ, ನೀ ಆಟೋದಾಗ ಬಾ. ಯವ್ವ ಮಳ್ಳಿ, ನನಗ ಅಸಹ್ಯ ಮಾಡಕ ಹೆಂಗ್ ಮಾತಾಡ್ತೀಯಲ್ಲ? ಈಗೆಲ್ಲದವ್ ಟಾಂಗದಾಗ ಬಂತ, ಟಾಂಗದಾಗ ಆತ್ ಬಿಡು ಮಾರಾಯ, ಹೆಂಗಾರ್ ಬಾ, ಲಘು ಮನಿಗ್ ಬಾ ಅಷ್ಟೇ. ಅಯ್ಯ ಇದ್ಯಾಕೆ ಹೆಂಗ್ ಸೀನಾಕತ್ತ ನೀವ? ನನಗೆ ನೆಗಡಿ ಬರುವಂಗ ಚುಚ್ಚಿ ಹೌದಿಲ್ಲಿನ? ಅಷ್ಟೇ, ಏನಿಲ್ಲ.
ನನಗೆ ಗೊತ್ತು ಒಳ್ಳೆ ಈ ದವಾಖಾನಿಗೆ ಬರ್ಲಂತ ನೆಗಡಿ ಬರೋದು ಚುಚ್ಚಿನಿ ರೊಕ್ಕ ಮಾಡ್ಕೋಬೇಕಂತ ಅವ್ರ್ಯಾಕ್ ಹಂಗ್ ಮಾಡ್ತಾರಲೆ ಹುಚ್ಚಿಡ್ದೈತೆ ನಿನಗೆ ಆಕ್ಸಿ ಇಲ್ಲ ನನಗೆ ಗೊತ್ತು ಇವ್ರು ಒಳ್ಳೆ ದವಾಖಾನಿಗೆ ಬರ್ಲಂತಂದ್ರ ನನಗೆ ನೆಗಡಿ ಬರೋ ಇಂಜೆಕ್ಷನ್ ಚುಚ್ಚಾರ ನೋಡು ಇವ ಡಾಕ್ಟರ್ ಇದ್ದಂಗ ಅದನ ಕಳ್ಳ ಇದ್ದಂಗ ಲೇ ಬಸ್ಯಾ ಬಿಡ್ಲೆ ಹೊಡಿಬೇಡ ಬಿಡ್ಲೆ ಅವ್ರು ಡಾಕ್ಟರ್ ಲೇ ಬಿಡು ಬಸ್ಯಾ ಬಿಡ್ಲೆ ಇವನಿಂದ ನನ್ನ ನೆಗಡಿ ಬಂತು ನನಗೆ ಬರೀ ಕೆಮ್ಮಷ್ಟೇ ಇದ್ದಿದ್ದ ಲೇ ಹುಚ್ಚ ಅವ್ರೇನ್ ಬೇಕಂತ ಮಾಡ್ತಾರನ್ಲೇ ಮತ್ತ ನೋಡ್ ಬಸ್ಯಾ ನಮಗ್ ದೇವ್ರಂತೂ ಕಣ್ಣಿಗೆ ಕಾಣುದಿಲ್ಲ ಆದ್ರ ನಮ್ ದೇಹದಾಗ ಏನಾರ ತ್ರಾಸ ಆದ್ರ ದೇವ್ರ ಜಾಗದಾಗ ನಿಂತು ನಮ್ ಜೀವ ಉಳ್ಸೋ ಡಾಕ್ಟರ್ ದೇವ್ರಲ್ಲೇನ ಮತ್ ಇವ್ರ ಹಿಂಗ್ ಮಾಡಿದ್ರ ಅವ್ರ ಏನ್ ಮಾಡಿದ್ರ ಯಾವ ಇಂಜೆಕ್ಷನ್ ಕೊಟ್ರಂತ ನಿನಗ್ ಗೊತ್ತೇನ ಸುಮ್ನ ಅವ್ರ ಮ್ಯಾಗ ಹೊಡ್ಯಾಕ್ ಹೋದ್ರ ಅವ್ರೇನ್ ಮಾಡ್ಬೇಕು ಪಾಪ ಎಲ್ಲಾರ್ನು ರಕ್ಷಣೆ ಮಾಡು ಅವ್ರಿಗೆ ರಕ್ಷಣೆ ಇಲ್ದಂಗ ಆಗೈತ್ ಗೊತ್ತಾ ನಿನಗ್ ಗೊತ್ತಿಲ್ ಗುಂಡಕ್ಕ ಇವು ಸಾಮಾನ್ಯ ಇಲ್ಲಿವು ಭಾರಿ ಅದಾವ ಎಲ್ಲಾ ಗೊತ್ತೈತಿ ಹಿಂಗ ಪಶ್ಚಿಮ ಬಂಗಾಳದಾಗ 75 ವರ್ಷದ ಮುದ್ಕಿ ಸತ್ತದಕ್ಕ ಡಾಕ್ಟರ್ ಕಾರಣ ಅಂತ ಮುದ್ಕಿ ಕುಟುಂಬಸ್ಥರು ಡಾಕ್ಟರ್ಗೆ ಹೊಡೆದಾರ ಇದರಿಂದ ಅವ್ರ ಡಾಕ್ಟರ್ ನೊಂದ್ಕೊಂಡು ಸತತವಾಗಿ ರಾಷ್ಟ್ರಾದ್ಯಂತ ಪ್ರತಿಭಟನೆ ಮಾಡಿದ್ರು ಗೊತ್ತಾ ಹೌದಾ ಹಾ ಈಗ ನೀವ್ ಮಾಡೋ ತಪ್ಲಿಂದ ಅವರು ತಪ್ಪು ಮಾಡಿ ಪ್ರತಿಭಟನೆ ಮಾಡೋದ್ರಿಂದ ಎಷ್ಟ್ ಮಂದಿ ರೋಗಿಗಳ ಜೀವ ಕೈಯಾಗ ಹಿಡ್ಕೊಂಡು ಒದ್ದಾಡ್ಬೇಕ ಸಾರಿ ಗುಂಡಕ್ಕ ಸಾರಿ ಸಾರಿ ಏನ್ ಬೇಡ ದಯಮಾಡಿ ಇಂತ ತಪ್ಪು ಯಾರು ಮಾಡ್ಬೇಡ್ರಿ ಅಷ್ಟ ಡಾಕ್ಟರ್ಗಳು ಅಷ್ಟ ನಿಮ್ಗ ದೇವ್ರ ಸ್ಥಾನ ಕೊಟ್ಟೇವಿ ಅದನ್ನ ಕಳ್ಕೊಬೇಡ್ರಿ ತಪ್ಪಾತ್ ಗುಂಡಕ್ಕ ಇನ್ನೊಮ್ಮೆ ಹಿಂಗ್ ಮಾಡಂಗಿಲ್ಲ ಡಾಕ್ಟ್ರ ಕೂದಲ ಸರಿ ಮಾಡ್ಕೊರಿ ಗಡ್ಡ ಸರಿ ಮಾಡ್ಕೊರಿ ಕೋಟ್ ಸರಿ ಹಾಕೋರಿ ಇದನ್ನ ಕಿವಾಗ ಇಟ್ಕೋರಿ ನೀವು ಚಲೋ ಇರ್ರಿ ನೋಡ್ರಿ ಡಾಕ್ಟರ್ ಸಾಹೇಬ್ರ ನಿಮ್ ಕೆಲ್ಸ ನೀವ್ ಮಾಡ್ರಿ ಜನಗಳ ಮ್ಯಾಲ ಜಾಸ್ತಿ ಬಿಲ್ ಹಾಕ್ಬೇಡ್ರಿ ಅದಕ್ಕೊಂದ್ ಕಡಿವಾಣ ಹಾಕ್ರಿ ಹ್ಞೂ ಮತ್ತ ರೊಕ್ಕನು ಹೂ ಅನ್ನಂಗ್ ಇಸ್ಕೊಂಡು ಹೆಣ ಕೆಡಿ ಕಳಿಸಿದ್ರ ಸುಮ್ಮನ್ ಬಿಡ್ತಾರ ನೀವ್ರನ್ನ ಹಾಕೊಂಡ್ ಜಜ್ತಾರ ಅಷ್ಟ ಮಂದಿ ಹಾ ಅದಕ್ಕ ಎಲ್ಲಾ ಡಾಕ್ಟರ್ ಅಂತ ಕೇಳೋದು ಇಷ್ಟ ಪ್ಲೀಸ್ ದವಾಖಾನಿ ಬಂದ್ ಮಾಡ್ಬೇಡ್ರಿ ಯಾರೋ ಮಾಡಿದ ತಪ್ಪಿಗೆ ಎಲ್ಲಾರಿಗೂ ಶಿಕ್ಷೆ ಕೊಡ್ಬೇಡ್ರಿ ರೋಗಿಗಳು ಮತ್ತ ಅವ್ರ ಕುಟುಂಬದವರು ಅಷ್ಟ ತಾಳ್ಮೆ ಕಳ್ಕೊಬೇಡ್ರಿ ಹ್ಮ್ ಈಗ ನೀ ಸಮಾಧಾನ ಸಂಕಟ ಮನಿಗ್ ಬಾ ನನ್ ರಾಜ ಆಕ್ಸಿ ಬಂದ್ ತಡಿ ಕೊಡಕ